ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾನೇ ಚೆನ್ನಾಗಿದ್ದೀನಿ. ನಾನು ನಿಮಗೆ ಒಂದು ಒಳ್ಳೆಯ ಹೋಮ್ ರೆಮಿಡಿಯನ್ನು ಹೇಳ್ಕೊಡ್ಬೇಕು ಅಂತ ಹೇಳಿ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾವುದಕ್ಕೆ ಅಂತ ಹೇಳಿದ್ರೆ, ಗುರ ಅಂತ ಹೇಳ್ತಾರೆ, ಕುರ ಅಂತ ಹೇಳ್ತಾರೆ, ಬಾಯ್ಲ್ಸ್ ಅಂತ ಹೇಳ್ತಾರೆ. ಈ ಸಮಸ್ಯೆಗೆ ನೀವು ಹೇಗೆ ಮನೆಯಲ್ಲೇ ಇದನ್ನು ಕಡಿಮೆ ಮಾಡ್ಕೊಳ್ಬೋದು ಅಂತ ಹೇಳಿ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಇನ್ನೊಂದು ವಿಷಯ ಮೊದಲೇ ಹೇಳ್ಬಿಡ್ತೀನಿ, ಈ ಕುರ ಅಥವಾ ಗುರ ಸಮಸ್ಯೆಗೆ ನೀವೇನಾದರೂ ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ರೆ ಆ ಮೂಮೆಂಟಲ್ಲಿ ನಿಮಗೆ ಕಡಿಮೆ ಆಗತ್ತೆ, ಬಟ್ ಇನ್ನೊಂದು ಜಾಗದಲ್ಲಿ ಮತ್ತೊಂದು ಎದ್ದೇಳತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ಇದಕ್ಕೆ ಮನೆಯಲ್ಲೇ ಮದ್ದನ್ನು ಮಾಡಿಕೊಂಡು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಸೊ ಅದಕ್ಕೋಸ್ಕರ ನಾನು ಇವತ್ತು ಒಂದು ಒಳ್ಳೆಯ ಸೂಪರ್ ಆಗಿರುವಂತಹ ಒಂದು ಒಳ್ಳೆಯ ರೆಮಿಡಿಯನ್ನು ಇವತ್ತು ಹೇಳ್ಕೊಡ್ಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಅದು ಕುರದ ನೋವು ಅನುಭವಿಸ್ದವರಿಗೆ ಗೊತ್ತು ಅದ್ರ ನೋವು ಹೇಗಿರತ್ತೆ ಅಂತ ಹೇಳಿ, ಎಷ್ಟು ಅದು ನೋವು ಕೊಡತ್ತೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅದ್ರ ನೋವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಆ್ಯಕ್ಚುಲಿ ಲಾಸ್ಟ್ ವೀಕ್ ನನಗೂ ಆಗ್ಬಿಟ್ಟಿತ್ತು. ನಾನಂತೂ ನೋವಲ್ಲಿ ಎಷ್ಟು ಅನುಭವಿಸಿದ್ದೀನಿ ಲೆಕ್ಕನೇ ಇಲ್ಲ, ಅದಕ್ಕೆ ತುಂಬ ನೋವು ಅನುಭವಿಸ್ಬಿಟ್ಟೆ. ಸೊ ಆ ಟೈಮ್ನಲ್ಲಿ ನಾನು ಈ ಹೋಮ್ ರೆಮಿಡಿಗಳನ್ನ ಮಾಡಿಕೊಂಡೆ, ಇದರಿಂದಾಗಿ ನನಗೆ ಒಂದಿನದಲ್ಲೇ ಗುಣ ಆಗೋಯ್ತು. ಸೊ ಅದೇನಾಗತ್ತೆ ಅಂತ ಹೇಳಿದ್ರೆ ಒಂದು ಗಾಯದ ಥರ ಆಗುತ್ತೆ, ಆಗ್ಬಿಟ್ಟು ಅದರಲ್ಲಿ ಪಸ್ ಫಾರ್ಮೇಷನ್ ಆಗತ್ತೆ. ಆ ಪಸ್ ಫಾರ್ಮೇಷನ್ ಆದ್ಮೇಲೆ ಅದು ಒಡೆದು ಹೋಗ್ಬೇಕು ತಕ್ಷಣ, ಬಟ್ ಅದು ಒಡೆಯೋದಿಲ್ಲ. ಸೊ ಅದು ಒಡೆದು ಹೋಗ್ಬಿಟ್ಟು ಪಸ್ ಎಲ್ಲ ಹೊರಗಡೆ ಹೋಗ್ಬಿಡ್ತು ಅಂತ ಹೇಳಿದ್ರೆ ಅದು ನಿಮಗೆ ಬೇಗ ಕ್ಯೂರ್ ಆಗತ್ತೆ. ಬಟ್ ನೋವಂತೂ ಹೇರಳವಾಗಿರತ್ತೆ, ಹೇಳಕ್ಕೆ ಆಗಲ್ಲ ಅಷ್ಟು ನೋವಿರತ್ತೆ. ಸೊ ಅದಕ್ಕೋಸ್ಕರ ಈ ಹೋಮ್ ರೆಮಿಡಿಯನ್ನ ನೀವೇನಾದ್ರೂ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ಒಂದು ಓವರ್ ನೈಟ್ ಅಲ್ಲೇ ನಿಮಗ ಏನು ಪಸ್ ಫಾರ್ಮೇಷನ್ ಆಗಿರತ್ತಲ್ಲ ಅದು ಒಡೆದು ಹೋಗ್ಬಿಡತ್ತೆ, ಒಡೆದು ಹೋಗ್ಬಿಟ್ಟು ಒಣಗ್ಬಿಟ್ಟು ಗುಣ ಆಗ್ಬಿಡತ್ತೆ, ಬೇರೆ ಯಾವ ಜಾಗದಲ್ಲೂ ಅದು ಹುಟ್ಟೋದಿಲ್ಲ. ಸೊ ಅದಕ್ಕೋಸ್ಕರ ಈ ಒಂದು ಒಳ್ಳೆಯ ಹೋಮ್ ರೆಮಿಡಿಯನ್ನ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಆಕ್ಚುಲಿ ನಾನು ಇವತ್ತು ವಿಡಿಯೋ ಮಾಡಬಾರ್ದು ಅಂತ ಅನ್ಕೊಂಡಿದ್ದೆ, ಬಟ್ ಬಿಡಬಾರ್ದು, ಇಂಥದ್ದೊಂದು ಒಳ್ಳೆಯ ರೆಮಿಡಿ ಎಲ್ಲರಿಗೂ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ಗೇನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಮೂರು ರೆಮಿಡೀಸ್ಗಳನ್ನ ತೋರಿಸ್ತೀನಿ. ಇದರಲ್ಲಿ ಮೊದಲನೇ ರೆಮಿಡಿ ನಾನು ಇವಾಗ ತೋರಿಸ್ತಾ ಇರೋದು, ಈ ಮೊದಲನೇ ರೆಮಿಡಿಯಲ್ಲಿ ನೀವು ಆನಿಯನ್ನನ್ನು ತೊಗೊಳ್ಬೇಕು, ತೊಗೊಂಡ್ಬಿಟ್ಟು ಸ್ಲೈಸಸ್ ಆಗಿ ಕಟ್ ಮಾಡ್ಕೊಳ್ಬೇಕು. ನೀವೇನು ಆನಿಯನ್ನನ್ನು ಸ್ಲೈಸಸ್ ಆಗಿ ಕಟ್ ಮಾಡಿಟ್ಕೊಂಡಿರ್ತೀರ, ಆ ಒಂದೊಂದೇ ಸ್ಲೈಸನ್ನು ನಿಮಗೆ ಎಲ್ಲಿ ಗುರ ಎದ್ದಿರತ್ತೋ ಆ ಜಾಗದಲ್ಲಿ ಇಟ್ಬಿಟ್ಟು ಒಂದು ಬಟ್ಟೆಯನ್ನು ರ್ಯಾಪ್ ಮಾಡಬೇಕು. ಒಂದು ಗಂಟೆಗಳ ಕಾಲ ಇದು ನಿಮ್ಮ ಕೈ ಅಥವಾ ನಿಮ್ಮ ಯಾವ ಭಾಗದಲ್ಲಿ ಗುರ ಎದ್ದಿರತ್ತೋ ಆ ಭಾಗದಲ್ಲಿ ಇದನ್ನು ಇಟ್ಬಿಟ್ಟು ಒಂದು ಬಟ್ಟೆಯನ್ನು ರ್ಯಾಪ್ ಮಾಡಿ ಅದೇ ಥರ ಬಿಡಬೇಕು. ಒಂದು ಗಂಟೆಯ ನಂತರ ಮತ್ತೆ ಹೊಸ ಆನಿಯನ್ನನ್ನು ಮತ್ತೆ ಇದೇ ಥರ ರ್ಯಾಪ್ ಮಾಡಬೇಕು. ಇದನ್ನು ಕರೆಕ್ಟಾಗಿ ನೀವು ಒಂದರಿಂದ ಒಂದೂವರೆ ದಿನಗಳ ಕಾಲ ಈ ರೆಮಿಡಿಯನ್ನು ಮಾಡಬೇಕು. ಈ ಥರ ಮಾಡಿದಾಗ ನಿಮ್ಮ ಗುರ ಏನು ಪಸ್ ಫಾರ್ಮೇಷನ್ ಆಗಿರುತ್ತೆ ಅದು ಒಡೆದು ಹೋಗುತ್ತೆ. ಒಡೆದು ಹೋಗ್ಬಿಟ್ಟು ಆ ಗಾಯ ಒಣಗುತ್ತೆ, ಒಣಗಿದ ನಂತರ ನಿಮಗೆ ಈ ಗುರ ಮತ್ತೊಂದು ಸತಿ ಮತ್ತೊಂದು ಜಾಗದಲ್ಲಿ ಏಳೋದಿಲ್ಲ. ಈಗ ಸೆಕೆಂಡ್ ರೆಮಿಡಿ. ಸೆಕೆಂಡ್ ರೆಮಿಡಿ ಅರ್ಶಿನ ಪುಡಿ. ಮನೆಯಲ್ಲೇ ಮಾಡಿರುವಂಥ ಅರ್ಶಿಣದ ಕೊಂಬಿನಿಂದ ಮಾಡಿರುವಂಥ ಅರ್ಶಿಣ ಪುಡಿಯನ್ನು ನೀವು ತೊಗೊಳ್ಬೇಕು. ತೊಗೊಂಡ್ಬಿಟ್ಟು ನೀರನ್ನ ಹಾಕಬೇಕು. ನೀರನ್ನ ಹಾಕ್ಬಿಟ್ಟು ಒಂದು ಗಂಧದ ಥರ ಅದನ್ನ ಪೇಸ್ಟ್ ಮಾಡ್ಕೊಳ್ಬೇಕು. ತುಂಬ ನೀರಾಗಿನೂ ಆಗಬಾರ್ದು, ಸೇಮ್ ಟು ಸೇಮ್ ನೀವೇನು ಗಂಧ ತೆಗೆದಾಗ ಇರುತ್ತಲ್ಲ ಆ ಕನ್ಸಿಸ್ಟೆನ್ಸಿನಲ್ಲಿ ಇರಬೇಕು. ನಾನಿವಾಗ ನೀರನ್ನು ಹಾಕ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾನೊಂದು ಮೂರು ಡ್ರಾಪ್ ನೀರನ್ನು ಇದಕ್ಕೆ ಹಾಕಿದ್ದೀನಿ. ಹಾಕ್ಬಿಟ್ಟು ಇದನ್ನು ಗಂಧದ ಥರ ನಾನು ಮಾಡ್ಕೊಂಡಿದ್ದೀನಿ. ಈ ಗಂಧದ ಥರ ಮಾಡ್ಕೊಂಡಿರುವಂಥ ಅರಿಶಿನ ಪುಡಿಯನ್ನು ನೀವು ನಿಮಗೆ ಯಾವ ಭಾಗದಲ್ಲಿ ಗುರ ಇದ್ದಿರತ್ತೋ ಆ ಭಾಗದಲ್ಲಿ ಹಚ್ಚಿಬಿಟ್ಟು ಒಂದು ಬಟ್ಟೆಯನ್ನು ಕಟ್ಟಬೇಕು. ಇಲ್ಲ ಅಂತ ಹೇಳಿದ್ರೆ ಇದು ಒಣಗೋವರೆಗೂ ಏನು ಬಟ್ಟೆಗಿಟ್ಟೆ ಏನು ತಾಗದೇ ಇರೋ ಥರ ಇದ್ದರೆ ಆಯಿತು. ಈ ಥರ ಮಾಡೋದ್ರಿಂದನೂ ಅಷ್ಟೇ, ಅರಿಶಿನ ಪುಡಿಯಲ್ಲೂ ಒಳ್ಳೊಳ್ಳೆ ಔಷಧೀಯ ಸತ್ವ ಇರೋದ್ರಿಂದ ನಿಮ್ಮ ಗುರ ಬೇಗ ಗುಣ ಆಗುತ್ತೆ. ಥರ್ಡ್ ರೆಮಿಡಿ ಏನು ಅಂತ ಹೇಳಿದ್ರೆ, ಇದು ತುಂಬಾನೇ ಎಫೆಕ್ಟಿವ್ ಆಗಿರುವಂತಹ ಹೋಮ್ ರೆಮಿಡಿ. ಕೆಲವೊಬ್ರಿಗೆ ಇದು ಏನಪ್ಪ ಹಿಂಗೆ ಹೇಳ್ತಾ ಇದ್ದಾರೆ, ಈ ತರ ಮಾಡಿದ್ರೆ ಇನ್ಫೆಕ್ಷನ್ ಆಗಲ್ವಾ ಅಂತ ಹೇಳ್ಬೋದು. ಬಟ್ ಇದರಿಂದ ಇನ್ಫೆಕ್ಷನ್ ಆಗಿರೋದು ಗುಣ ಆಗತ್ತೆ ಹೊರತು ನಿಮಗೆ ಇನ್ಫೆಕ್ಷನ್ ಆಗೋದಿಲ್ಲ. ತುಂಬಾನೇ ಒಳ್ಳೆಯ ರೆಮಿಡಿ ಇದು. ನಾನು ಸಹ ಇದೇ ರೆಮಿಡಿಯನ್ನ ಫಾಲೋ ಮಾಡಿದ್ದು, ಇದರಿಂದಾನೇ ನನಗೂ ಗುಣ ಆಗಿರೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ತುಂಬಾ ಜನ ನನ್ನ ಹತ್ರ ಕೇಳ್ದೆ ನಾನು ಈ ರೆಮಿಡಿನ ಶೇರ್ ಮಾಡ್ಲಾ ಬೇಡ ಅಂತ ಹೇಳಿ, ಅವರೆಲ್ಲ ಹೇಳಿದ್ರು ಬೇಡ ಈ ತರದ್ದೆಲ್ಲ
ತುಂಬಾ ಜನ ಇದಕ್ಕೆ ನೆಗೆಟಿವ್ ಮಾತಾಡ್ತಾರೆ ಅಂತ ಹೇಳಿದ್ರು. ಬಟ್ ಅಂದ್ರೂ ಸಹ ನಾನು ನೆಗೆಟಿವ್ ಆದ್ರೆ ಆಗ್ಲಿ ಪರವಾಗಿಲ್ಲ ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಥರ್ಡ್ ರೆಮಿಡಿ ಏನು ಅಂತ ಹೇಳಿದ್ರೆ ಗೋಧಿ. ಗೋಧಿ ನಾ ಎಲ್ಲರೂ ನೋಡಿರ್ತೀರಾ ಅಲ್ವಾ, ವೀಟ್. ನೀವು ಚಪಾತಿ ಎಲ್ಲ ಮಾಡ್ತೀರಾ ಅಲ್ವಾ, ಹಿಟ್ಟು, ಅದನ್ನ ಹಿಟ್ ಮಾಡೋಕ್ಕಿಂತ ಮುಂಚೆ ಇಡೀ ಗೋಧಿ ಇರತ್ತಲ್ಲ ಗೋಧಿ ಕಾಳು, ಆ ಗೋಧಿ ಕಾಳನ್ನ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಒಂದು 15-20 ಗೋಧಿ ಕಾಳುಗಳನ್ನ ತಗೊಂಡು ಬಾಯಿಗೆ ಹಾಕೊಳ್ಳಿ. ಬಾಯಿಗೆ ಹಾಕೊಂಡು ಚೆನ್ನಾಗಿ ಅಗಿರಿ. ಅಗದ್ಬಿಟ್ಟು ಅದನ್ನ ಬಾಯಲ್ಲೇ ಒಂದು ಪೇಸ್ಟ್ ತರ ಮಾಡಿ, ಅದನ್ನ ಪೇಸ್ಟ್ ತರ ಮಾಡಿಬಿಟ್ಟು ಅದನ್ನ ತೆಗೆದ್ಬಿಟ್ಟು ನಿಮಗೆ ಎಲ್ಲಿ ಬಾಯ್ಲ್ಸ್ ಆಗಿರತ್ತೆ, ಎಲ್ಲಿ ಕುರ ಎದ್ದಿರತ್ತೆ, ಆ ಜಾಗಕ್ಕೆ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಒಂದು ಬಟ್ಟೆಯನ್ನ ರ್ಯಾಪ್ ಮಾಡಿಬಿಟ್ಟು ರಾತ್ರಿ ಮಲ್ಕೊಳ್ಳುವಾಗ ಇದನ್ನ ಮಾಡಿ. ಬೆಳಿಗ್ಗೆ ಆಗೋಷ್ಟರಲ್ಲೇ ನಿಮಗೆ ಅದು ಗುಣ ಆಗಿರತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನಿವತ್ತು ಈ ಕುರದ ಸಮಸ್ಯೆಗೆ 3 ಹೋಮ್ ರೆಮಿಡಿಗಳನ್ನ ತೋರಿಸಿದ್ದೀನಿ. ನೀವು ಇದರಲ್ಲಿ ಯಾವುದನ್ನಾದರೂ ಮಾಡ್ಕೊಳ್ಬೋದು, ಎಲ್ಲದರಿಂದನೂ ಗುಣ ಆಗುತ್ತೆ. ಐ ಹೋಪ್ ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್ ಫ್ರೆಂಡ್ಸ್.